शर्मा यूट्यूब चैनल वीडियो बंद निम्मा स्किन केयर क्वेश्चन के डाउट्स के आंसर माता इदु बंद पार्ट टू वीडियो आगे ऑलरेडी पार्ट वन अपलोड माती इन्नु नोडिल्ला अंतंद्रे होगि नोडि अदरल्ली एल्लार्गू कामन आगिरुवंत डाउट्स गळन्न क्लारिफाई माडिदिनि इदरल्लू अष्टे टाप 5 क्वेश्चन्स ना पिक माडि आन्सर् माड्तीनि सो फर्स्ट क्वेश्चन नोडोदक्किंत मुंचे नीवेनादरू नन्न चानल होस्तागि नोड्ता इद्रे इन्नु नन्न चानल गे सब्स्क्राइब माड्कोळ्ळदंगे नोड्ता इद्रे प्लीज ईगले होगि सब्स्क्राइब माड्कोंडु पक्कदल्ले बरुवंत बेल ऐकान क्लिक माडोद मरिबेडि सो दट नानु यावदे वीडियो हाकिद्रे निम्मेल्लार्गू वीडियो नोटिफिकेशन फर्स्ट बरुत्ते सो तुंबा तड माडोद बेड बन्नि यावदु फर्स्ट क्वेश्चन अंत नोडोण फर्स्ट क्वेश्चन ಅನ್ನೋದಕ್ಕಿಂತ ಇದು ಎಲ್ಲರೂ ಮಾಡುವಂತ ಕಾಮನ್ ಮಿಸ್ಟೇಕ್ ಅಂತಾನೆ ಹೇಳಬಹುದು ಮಾಯಿಶ್ಚರೈಸರ್ ಜೊತೆಗೆ ಸಿರಮ್ ನ ಮಿಕ್ಸ್ ಮಾಡಿಬಿಟ್ಟು ನಿಮ್ಮ ಸ್ಕಿನ್ ಗೆ ಅಪ್ಲೈ ಮಾಡ್ಕೊಳ್ತೀರಾ ಈ ರೀತಿ ಮಾಡಬೇಡಿ ನಾನು ಇನ್ನೂ ಒಂದಷ್ಟು ಜನನ್ನ ಅಬ್ಸರ್ವ್ ಮಾಡಿದ್ದೀನಿ ತಮ್ಮ ಮಾಯಿಶ್ಚರೈಸರ್ ಗೆ ಫೌಂಡೇಶನ್ ನ ಮಿಕ್ಸ್ ಮಾಡಿ ಕೂಡ ಅಪ್ಲೈ ಮಾಡ್ಕೊಳ್ತಾರೆ ಯಾವುದೇ ಪ್ರಾಡಕ್ಟ್ಸ್ ಆಗಿರಬಹುದು ಅದಕ್ಕೆ ಆದಂತ ಸಿಗ್ನಿಫಿಕೆನ್ಸ್ ಇರುತ್ತೆ ಸೋ ನೀವು ಅದನ್ನ ಮರಿಬಾರದು ಯಾಕೆ ಅಂತ ಅಂದ್ರೆ ನಾವು ಸಿರಮ್ ನ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ನಮ್ಮ ಸ್ಕಿನ್ ಗೆ ಒಂದು ಬ್ಯಾರಿಯರ್ ಆಗಿ ನಮ್ಮ ಸ್ಕಿನ್ ನ ಪ್ರೊಟೆಕ್ಟ್ ಮಾಡುತ್ತೆ ನೀವು ಮಾಯಿಶ್ಚರೈಸರ್ ಏನ ಅಪ್ಲೈ ಮಾಡ್ಕೊಳ್ತೀರಾ ಅದು ನಿಮ್ಮ ಸ್ಕಿನ್ ಟಾಪ್ ಲೇಯರ್ ಅಲ್ಲಿ ಇರುತ್ತೆ ಸೋ ನೀವು ಎರಡನ್ನು ಮಿಕ್ಸ್ ಮಾಡಬಾರದು ಸಿರಮ್ ಗೆ ಅದರದೇ ಆದಂತ ಮಾಲಿಕ್ಯುಲರ್ ಸೈಜ್ ಇರುತ್ತೆ ಮತ್ತೆ ಮಾಯಿಶ್ಚರೈಸರ್ ಅಂದ್ರೆ ಕ್ರೀಮ್ ಗೆ ಅದರದೇ ಆದಂತ ಮಾಲಿಕ್ಯುಲರ್ ಸೈಜಸ್ ಇರುತ್ತೆ ಸೋ ಇದೆರಡನ್ನ ನೀವು ಮಿಕ್ಸ್ ಮಾಡೋದಕ್ಕೆ ಹೋಗಬಾರದು ಸೋ ಮೂವಿಂಗ್ ಆನ್ ಟು ದಿ ಸೆಕೆಂಡ್ ಕ್ವೆಶ್ಚನ್ ಎಷ್ಟೋ ಜನಕ್ಕೆ ಡೌಟ್ ಇರುತ್ತೆ ನಾವು ಮೇಕಪ್ ನ ಅಪ್ಲೈ ಮಾಡ್ಕೊಂಡಿದ ತಕ್ಷಣ ನಮ್ಮ ಸ್ಕಿನ್ ಗೆ ರಾಶಸ್ ಆಗೋದಾಗಿರಬಹುದು ಪಿಂಪಲ್ಸ್ ಆಗೋದಾಗಿರಬಹುದು ಮೇನ್ ಆಗಿ ಪಿಂಪಲ್ಸ್ ಅಂತ ಹೇಳೋದಕ್ಕೆ ಇಷ್ಟ ಪಡ್ತೀನಿ ಬಿಕಾಸ್ ಎಷ್ಟೋ ಜನ ಹೇಳ್ತಾರೆ ಮೇಕಪ್ ನ ಜಾಸ್ತಿ ಅಪ್ಲೈ ಮಾಡ್ಕೋಬೇಡ ಸ್ಕಿನ್ ಗೆ ಪಿಂಪಲ್ಸ್ ಆಗುತ್ತೆ ಸ್ಕಿನ್ ತುಂಬಾ ಹಾಳಾಗುತ್ತೆ ಡಲ್ ಆಗುತ್ತೆ ಅಂತ ನಾನು ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂತ ಅಂದ್ರೆ ನೀವು ಇವಾಗ ಮೇಕಪ್ ನ ಅಪ್ಲೈ ಮಾಡ್ಕೊಳ್ತಾ ಇದ್ದೀರಾ ಅಂದ್ರೆ ನಿಮ್ಮ ಸ್ಕಿನ್ ಗೆ ಬೇಕಾಗಿರುವಂತ ಪ್ರಿಪರೇಷನ್ಸ್ ನ ಮಾಡ್ಕೊಳ್ಳದಂಗೆ ಅಪ್ಲೈ ಮಾಡ್ಕೊಂಡ್ರೆ ಡೆಫಿನೆಟ್ ಆಗಿ ಇದೆಲ್ಲ ಆಗುವಂತದ್ದು ನಿಜಾನೇ ಆದ್ರೆ ನೀವು ಕರೆಕ್ಟ್ ಆಗಿ ಪ್ರೊಸೀಜರ್ ನ ಫಾಲೋ ಮಾಡ್ಕೊಂಡು ನೀಟ್ ಆಗಿ ಸ್ಟೆಪ್ ಬೈ ಸ್ಟೆಪ್ ಮಾಡ್ಕೊಳ್ಳೋದ್ರಿಂದ ಯಾವುದೇ ರೀತಿ ಸ್ಕಿನ್ ಗೆ ಪ್ರಾಬ್ಲಮ್ ಆಗೋದಿಲ್ಲ ನೀವು ಕರೆಕ್ಟ್ ಆಗಿ ಮಾಯಿಶ್ಚರೈಸರ್ ಕ್ಲೆನ್ಸರ್ ಟೋನರ್ ಇದನ್ನೆಲ್ಲಾನು ಸ್ಟೆಪ್ ಬೈ ಸ್ಟೆಪ್ ಮಾಡ್ಕೊಳ್ತಾ ಬಂದ್ರೆ ನಿಮಗೆ ಗೊತ್ತಾಗುತ್ತೆ ಅದು ಯಾವುದೇ ರೀತಿ ಕೆಟ್ಟ ರಿಸಲ್ಟ್ ಕೊಡಲ್ಲ ಅಂತ ಹೇಗೆ ಸ್ಟೆಪ್ ಬೈ ಸ್ಟೆಪ್ ಸ್ಕಿನ್ ಕೇರ್ ರೂಟೀನ್ ಅನ್ನು ಫಾಲೋ ಮಾಡಬೇಕು ಅಂತ ನಾನು ನನ್ನ ಪಾರ್ಟ್ 1 ಆಫ್ ದಿ ವಿಡಿಯೋದಲ್ಲಿ ಹೇಳಿದಿನಿ ನೋಡಿ ಒಂದ್ಸತಿ ನಿಮಗೆ ಬೇಕು ಅಂತ ತಿಳ್ಕೊಬೇಕು ಅಂತ ಇಂಟರೆಸ್ಟ್ ಇದ್ರೆ ಒಂದು ರಾಂಗ್ ಥಾಟ್ ಅಂತಾನೆ ಹೇಳಬಹುದು ಮೇಕಪ್ ಅಪ್ಲೈ ಮಾಡ್ಕೊಂಡಿದ ತಕ್ಷಣ ಸ್ಕಿನ್ ಗೆ ಪಿಂಪಲ್ಸ್ ಆಗುತ್ತೆ ಸ್ಕಿನ್ ಡ್ಯಾಮೇಜ್ ಆಗುತ್ತೆ ಅಂತ ನೀವು ನೀಟ್ ಆಗಿ ನಿಮ್ಮ ಸ್ಕಿನ್ ನ ಪ್ರಿಪೇರ್ ಮಾಡ್ಕೊಂಡು ಎಲ್ಲ ನೀಟ್ ಆಗಿ ಅಪ್ಲೈ ಮಾಡ್ಕೊಂಡು ಆಮೇಲೆ ಮೇಕಪ್ ನ ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಯಾವುದೇ ರೀತಿ ಪ್ರಾಬ್ಲಮ್ಸ್ ಬರೋದಿಲ್ಲ ಸೋ ಮೂವಿಂಗ್ ಆನ್ ಟು ದ ಥರ್ಡ್ ಕ್ವೆಶ್ಚನ್ ಎಷ್ಟೋ ಜನಕ್ಕೆ ಡೌಟ್ ಇರುತ್ತೆ ನಮ್ಮ ಫುಡ್ ಮೇಲೆ ಕೂಡ ನಮ್ಮ ಸ್ಕಿನ್ ಡಿಪೆಂಡ್ ಆಗಿರುತ್ತಾ ಅಂತ ಇದು ಒಂದು 100% ಎಸ್ ಅಂತಾನೆ ಹೇಳ್ಬೋದು ಬಿಕಾಸ್ ಎಷ್ಟೊಂದು ಜನಕ್ಕೆ ಜಾಸ್ತಿ ಆಯಿಲಿ ಫುಡ್ ತಿಂದಿರೋದಾಗಿರ್ಬೋದು ಅಥವಾ ಹೊರಗಡೆ ಕರೆದಿರುವಂತ ಪದಾರ್ಥಗಳನ್ನ ತಿಂದ್ರೆ ಪಿಂಪಲ್ಸ್ ಆಗುತ್ತೆ ಮತ್ತೆ ಇನ್ನೂ ಕೆಲವರಿಗೆ ತುಂಬಾ ಜಾಸ್ತಿ ಚಾಕ್ಲೇಟ್ಸ್ ತಿಂದ್ರೆ ಕೂಡ ಪಿಂಪಲ್ಸ್ ಆಗುತ್ತೆ ನನಗೆ ಹಾಗೆ ಆಗುತ್ತೆ ನಂದು ಹೀಟ್ ಬಾಡಿ ಆಗಿರೋದ್ರಿಂದ ಜಾಸ್ತಿ ನಾನು ಚಾಕ್ಲೇಟ್ಸ್ ಆಗಿರ್ಬೋದು ಸ್ವೀಟ್ಸ್ ಆಗಿರ್ಬೋದು ಇದನ್ನೆಲ್ಲ ತಿಂದಾಗ ನನಗೆ ಪಿಂಪಲ್ಸ್ ಆಗುವಂತ ಚಾನ್ಸಸ್ ತುಂಬಾನೇ ಹೈ ಇರುತ್ತೆ ಸೊ ನೀವು ಕೆಲವರದ್ದು ಬಾಡಿ ಕೋಲ್ಡ್ ಇರುತ್ತೆ ಕೆಲವರದ್ದು ಬಾಡಿ ಹೀಟ್ ಇರುತ್ತೆ ಸೊ ಆ ತರ ನಿಮ್ಮ ಡಯಟ್ ಮೇಲೂ ಕೂಡ ಅಷ್ಟೇ ಸ್ಕಿನ್ ಡಿಪೆಂಡ್ ಆಗಿರುತ್ತೆ ಮತ್ತೆ ನೀವು ಸ್ಕಿನ್ ಗೆ ಬೇಕಾದಂತ ಪ್ರಾಪರ್ ಫುಡ್ ಇಂಟೇಕ್ ಮಾಡಿದಾಗ ಮಾತ್ರ ನಿಮ್ಮ ಸ್ಕಿನ್ ಹೆಲ್ದಿ ಆಗಿ ಕಾಣುತ್ತೆ ನೀವು ಎಷ್ಟೇ ಹೊರಗಡೆ ಅಪ್ಲೈ ಏನೇ ಮಾಡ್ಕೊಂಡ್ರು ಕ್ರೀಮ್ ಆಗಿರ್ಬೋದು ಬಟ್ ನಿಮ್ಮ ಬಾಡಿ ಕೂಡ ಕೋಆಪರೇಟ್ ಮಾಡಬೇಕು ನೀವು ಪ್ರಾಪರ್ ಆಗಿರುವಂತ ಫುಡ್ ನ ಇಂಟೇಕ್ ಮಾಡಿದಾಗ ನಿಮ್ಮ ಸ್ಕಿನ್ ಕೂಡ ಅಷ್ಟೇ ಹೆಲ್ದಿ ಆಗಿ ಕಾಣುತ್ತೆ ಮತ್ತೆ ಗ್ಲೋ ಆಗಿ ಕೂಡ ಕಾಣುತ್ತೆ ಸೊ ಫುಡ್ ಇಂಟೇಕ್ ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಇನ್ನೂ ಒಂದಷ್ಟು ಜನಕ್ಕೆ ಡೌಟ್ಸ್ ಇರುತ್ತೆ ಡಾರ್ಕ್ ಸರ್ಕಲ್ಸ್ ಯಾಕೆ ಬರುತ್ತೆ ಅದನ್ನ ಹೇಗೆ ನಾವು ಕಮ್ಮಿ ಮಾಡ್ಕೋಬಹುದು ಅಂತ ಎಷ್ಟೋ ಜನಕ್ಕೆ ಡಾರ್ಕ್ ಸರ್ಕಲ್ಸ್ ಹಲವಾರು ಕಾರಣಗಳಿಂದ ಬರುತ್ತೆ ಮೇನ್ ಆಗಿ ಎಲ್ಲರೂ ಹೇಳುವಂತದನ್ನ ಕೇಳಿದಾಗ ಜಾಸ್ತಿ ನಾವು ನಿದ್ದೆ ಮಾಡಲ್ಲ ನಿದ್ದೆ ಮಾಡೋ ಟೈಮ್ ಅಲ್ಲಿ ಫೋನ್ ಯೂಸ್ ಮಾಡ್ತೀವಿ ಇದೆಲ್ಲ ನಿಜಾನೇ ಆದ್ರೆ ತುಂಬಾ ನಾವು ಸ್ಟ್ರೆಸ್ ತಗೊಂಡ್ರೆ ಪ್ರಾಪರ್ ಟೈಮ್ ಗೆ ನಿದ್ದೆ ಮಾಡದೆ ಇದ್ರೆ ಅಥವಾ ಊಟ ಮಾಡದೆ ಇದ್ರು ಕೂಡ ನಮಗೆ ಡಾರ್ಕ್ ಸರ್ಕಲ್ಸ್ ಬರುವಂತ ಚಾನ್ಸಸ್ ತುಂಬಾನೇ ಇರುತ್ತೆ ನೈಟ್ ಟೈಮ್ಸ್ ಎಲ್ಲ ಲೈಟ್ಸ್ ಆಫ್ ಆದ್ಮೇಲೂ ಕೂಡ ಫೋನ್ ನ ಯೂಸ್ ಮಾಡೋದಾಗಿರ್ಬೋದು ಅವಾಗ ಏನಾಗುತ್ತೆ ನಮ್ಮ ಫೋನ್ ಬ್ರೈಟ್ನೆಸ್ ಏನಿರುತ್ತೆ ಅದು ನಮ್ಮ ಕಣ್ಣಿಗೆ ರಿಫ್ಲೆಕ್ಟ್ ಆದಾಗ ಕಣ್ಣು ಹಾಳಾಗುವಂತ ಚಾನ್ಸಸ್ ಕೂಡ ಜಾಸ್ತಿ ಇರುತ್ತೆ ಸೊ ಅದಕ್ಕೋಸ್ಕರ ನೀವು ನೈಟ್ ಟೈಮ್ಸ್ ಫೋನ್ ನ ಅವಾಯ್ಡ್ ಮಾಡಿ ಹಾಗೆ ಪ್ರಾಪರ್ ಟೈಮ್ಗೆ ಮಲಗೋದು ಕೂಡ ಅಷ್ಟೇ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಸ್ಲೀಪ್ ಇಲ್ಲ ಅಂತ ಅಂದ್ರೂ ಐಸ್ಗೆ ತುಂಬಾನೇ ತೊಂದರೆ ಆಗುತ್ತೆ ಸೊ ಲಾಸ್ಟ್ ಕ್ವೆಶನ್ ಬಂದು ಇದು ನನ್ನ ಕ್ವೆಶನ್ ಅಲ್ಲ ನನಗೆ ಒಬ್ರು ಲಾಸ್ಟ್ ವಿಡಿಯೋದಲ್ಲಿ ಕಮೆಂಟ್ ಮಾಡಿ ಕೇಳಿದ್ರು ನಾನು ಹೇಳಿದ್ದೆ ನೀವು ಯಾವುದೇ
ಕಮೆಂಟ್ ಮಾಡಿ ಕೇಳಿ, ನಾನು ಅದನ್ನ ಕನ್ಸಿಡರ್ ಮಾಡಿ ಆನ್ಸರ್ ಮಾಡ್ತೀನಿ ಅಂತ. ಪಾಪ ಅವರು ನನಗೆ ಕೇಳಿದ ಕಾರಣ ನಾನು ಈ ವಿಡಿಯೋದಲ್ಲಿ ಆನ್ಸರ್ ಮಾಡ್ತಾ ಇದ್ದೀನಿ. ಬಿಕಾಸ್ ನನಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ನಾನು ಏನು ಅನ್ಕೊಂಡಿರ್ತೀನಿ ಅದನ್ನ ಪ್ರಾಪರ್ ಆಗಿ ಅವ್ರಿಗೆ ತಿಳಿಸೋದಕ್ಕೆ ಆಗೋದಿಲ್ಲ. ಸೊ ಅವರು ನನಗೆ ಏನು ಕೇಳಿದ್ರು ಅಂತ ಅಂದರೆ, ನನಗೆ ಸ್ಕಿನ್ ತುಂಬ ಬ್ಲ್ಯಾಕ್ ಆಗ್ತಾ ಇದೆ, ಏನು ಮಾಡಬೇಕು ಅಂತ. ಸೊ ಇವಾಗ ನಾನು ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂತ ಅಂದರೆ, ನೀವು ಯಾವುದಾದ್ರೂ ಪ್ರಾಡಕ್ಟ್ಸ್ನ ಟ್ರೈ ಮಾಡಿ ರಿವ್ಯೂ ಕೊಡಿ, ಆ ರೀತಿ ಏನಾದರೂ ಕೇಳಿದ್ರೆ ನಾನು ಡೆಫಿನೆಟ್ ಆಗಿ ಅದನ್ನು ಮಾಡೋದಕ್ಕೆ ರೆಡಿ ಇದ್ದೀನಿ. ಅದನ್ನು ಮಾಡಿದ್ದೀನಿ ಕೂಡ ನನ್ನ ವಿಡಿಯೋಸಲ್ಲಿ. ಯಾವುದಾದ್ರೂ ಪ್ರಾಡಕ್ಟ್ಸ್ನ ರೆಕಮೆಂಡ್ ಮಾಡೋದಾಗಿರ್ಬೋದು, ಇದೆಲ್ಲ ಮಾಡು ಅಂದರೆ ಮಾಡ್ಬೋದು. ಬಟ್ ಏನೋ ಒಂದು ಸ್ಕಿನ್ಗೆ ತುಂಬಾ ಪ್ರಾಬ್ಲಮ್ ಆಗ್ತಿದೆ ಅಂತ ಹೇಳಿದಾಗ ನಾನು ಪರ್ಸ್ನಲ್ ಆಗಿ ಅವ್ರಿಗೆ ಏನೂ ರೆಕಮೆಂಡ್ ಮಾಡೋದಕ್ಕೆ ಆಗಲ್ಲ. ಅದಕ್ಕೆ ನಾನು ಈ ವಿಡಿಯೋದಲ್ಲೂ ಹೇಳ್ತಾ ಇದ್ದೀನಿ, ಮತ್ತು ಕಮೆಂಟಲ್ಲೂ ನಿಮಗೆ ತಿಳಿಸಿದೆ. ಪ್ಲೀಸ್ ಒಂದ್ಸತಿ ಡಾಕ್ಟರ್ನ ವಿಸಿಟ್ ಮಾಡಿ ಅವ್ರು ಏನು ಹೇಳ್ತಾರೆ ಅದನ್ನೆಲ್ಲ ತಿಳ್ಕೊಂಡು, ಅವರು ನೀಟಾಗಿ ಮೆಡಿಕೇಷನ್ಸ್ನ ಕೊಡ್ತಾರೆ, ಅದನ್ನು ಫಾಲೋ ಮಾಡಿ, ಡೆಫಿನೆಟ್ ಆಗಿ ರೆಡ್ಯೂಸ್ ಆಗೇ ಆಗುತ್ತೆ. ಸೊ ಇಷ್ಟ ಆಗಿತ್ತು ಇವತ್ತಿನ ವಿಡಿಯೋನ ಕ್ವಶನ್ಸ್ಗೆ ಆನ್ಸರ್ ಮಾಡಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಪ್ಲೀಸ್ ನನಗೆ ಕಮೆಂಟಲ್ಲಿ ತಿಳಿಸಿ. ನಾನು ಡೆಫಿನೆಟ್ ಆಗಿ ಅದನ್ನು ನನ್ನ ಅಪ್ಕಮಿಂಗ್ ವಿಡಿಯೋಸಲ್ಲಿ ಆಗಿರ್ಬೋದು, ವ್ಲಾಗ್ಸಲ್ಲಿ ಆಗಿರ್ಬೋದು, ನಾನು ಆನ್ಸರ್ ಮಾಡೇ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವ್ಲಾಗ್ಸ್ ವಿತ್ ಅಂಕಿತಾ ಅಂತ ಅದು ಅಂಕಿತ ಚಾನಲ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡೋದನ್ನ ಮರಿಬೇಡಿ. ಸೊ ಮೀಟ್ ಯು ಆಲ್ ಇನ್ ಮೈ ನೆಕ್ಸ್ಟ್ ವಿಡಿಯೋಸ್. ಅಂಟಿಲ್ ದೆನ್ ಟೇಕ್ ಕೇರ್, ಬಾಯ್.